Hello everyone, welcome back to my channel. In this video we are going to learn how to find the nature of roots. Before that, there are some points to be remembered. Those are as follows. The first one is discriminant, that is delta is equals to b square minus 4ac. On the basis of this discriminant, we describe the nature of roots. That is, if b square minus 4ac is greater than 0, there will be two distinct real roots. Similarly, if b square minus 4ac is equals to 0, there will be two equal real roots. If b square minus 4ac is less than 0, there will be no real roots. Now consider an example, that is, find the discriminant value of 2x square minus 4x plus 3 is equals to 0 and write the nature of roots. To solve these problems, we have certain steps. The first step is check and write the given quadratic equation in the form of ax square plus bx plus c is equals to 0. ಸೊ ಇಲ್ಲಿ ಕೊಟ್ಟಿರುವಂತಹ ಈಕ್ವೇಷನ್ ನಾವು ax ಸ್ಕ್ವೇರ್ ಪ್ಲಸ್ bx ಪ್ಲಸ್ c ಫಾರ್ಮಲ್ಲಿ ಇದೆನೋ ಇಲ್ವೋ ಅಂತೇಳಿ ಚೆಕ್ ಮಾಡಿಬಿಟ್ಟು ಬರ್ಕೊಳ್ಳೋಣ. ಸೊ ಇಲ್ಲಿ 2x ಸ್ಕ್ವೇರ್ ಮೈನಸ್ 4x ಪ್ಲಸ್ 3 ಇಸ್ ಈಕ್ವಲ್ಸ್ ಟು 0 ಆ್ಯಸ್ ಇಟ್ ಈಸ್ ಬರ್ಕೊಳ್ತೀವಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ರೈಟ್ ಡೌನ್ ದ ವ್ಯಾಲ್ಯೂಸ್ ಆಫ್ a, b ಆ್ಯಂಡ್ c. ಸಿಮಿಲರ್ಲಿ write the discriminant formula, that is delta is equals to b square minus 4ac. ಸೊ ಇಲ್ಲಿ ನಾವು ಫಸ್ಟು ಡಿಸ್ಕ್ರಿಮಿನೆಂಟ್ ಫಾರ್ಮುಲಾನ ಬರ್ಕೊಳ್ಳೋಣ. ಅದಾದಮೇಲೆ ಎ, ಬಿ ಆ್ಯಂಡ್ ಸಿ ವ್ಯಾಲ್ಯೂಸ್ನ ಬರ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ಡಿಸ್ಕ್ರಿಮಿನೆಂಟ್, ದಟ್ ಈಸ್ ಡೆಲ್ಟಾ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವೇರ್ ಮೈನಸ್ 4ac ಆಗುತ್ತೆ. ಸೊ ಇಲ್ಲಿ ಇವಾಗ ಎ ವ್ಯಾಲ್ಯೂ ಏನಾಗುತ್ತೆ ನಮಗೆ ಎಕ್ಸ್ ಸ್ಕ್ವೇರ್ನ ಕೋಎಫಿಷಿಯಂಟ್, ದಟ್ ಈಸ್ ಎ ಇಸ್ ಈಕ್ವಲ್ಸ್ ಟು 2, ಬಿ ವ್ಯಾಲ್ಯೂ ಈಸ್ ಎಕ್ಸ್ನ ಕೋಎಫಿಷಿಯಂಟ್, ದಟ್ ಈಸ್ ಮೈನಸ್ 4, ಸಿ ಈಸ್ ಕಾನ್ಸ್ಟೆಂಟ್, ದಟ್ ಈಸ್ 3. ನೆಕ್ಸ್ಟ್ ಸ್ಟೆಪ್ ಈಸ್ substitute the values of a, b and c in the formula and simplify. ಸೊ ಇಲ್ಲಿ ಸಿಂಪ್ಲಿಫೈ ಮಾಡೋಣ. ಡೆಲ್ಟಾ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವೇರ್ ಅಂದರೆ ಮೈನಸ್ 4 ಹೋಲ್ ಸ್ಕ್ವೇರ್ ಮೈನಸ್ 4 ಆ್ಯಸ್ ಇಟ್ ಈಸ್ ಎ ವ್ಯಾಲ್ಯೂ ಈಸ್ 2 ಇಂಟು ಸಿ ವ್ಯಾಲ್ಯೂ ಈಸ್ 3. ಸಿಂಪ್ಲಿಫೈ ಮಾಡಿದ್ರೆ ಮೈನಸ್ 4 ಹೋಲ್ ಸ್ಕ್ವೇರ್ ಈಸ್ 16. ಸೊ ಮೈನಸ್ 4 ಟು ಝ 8, 8 3 ಝ 24. ನೆಕ್ಸ್ಟ್ ಸ್ಟೆಪ್ಪಲ್ಲಿ 16 ಮೈನಸ್ 24 ಈಸ್ ಮೈನಸ್ 8. ಸೊ ನೆಕ್ಸ್ಟ್ ಲಾಸ್ಟ್ ಸ್ಟೆಪ್ ಈಸ್ ಕಂಪೇರ್ ದ ವ್ಯಾಲ್ಯೂಸ್ ಆಫ್ ಡಿಸ್ಕ್ರಿಮಿನೆಂಟ್ ಆ್ಯಂಡ್ ರೈಟ್ ದ ನೇಚರ್ ಆಫ್ ರೂಟ್ಸ್. ಸೊ ಇಲ್ಲಿ ನಮಗೆ ಡಿಸ್ಕ್ರಿಮಿನೆಂಟ್ ವ್ಯಾಲ್ಯೂನ ಕಂಪೇರ್ ಮಾಡೋಣ. ದಟ್ ಈಸ್ ಬಿ ಸ್ಕ್ವೇರ್ ಮೈನಸ್ 4ac, ಇಟ್ ಈಸ್ ಲೆಸ್ ದ್ಯಾನ್ 0. ಸೊ ಇಲ್ಲಿ ನೆಗೆಟಿವ್ ವ್ಯಾಲ್ಯೂ ಇರೋದ್ರಿಂದ ಏನಾಗುತ್ತೆ ನಮಗೆ, ಇಟ್ ಈಸ್ ಲೆಸ್ ದ್ಯಾನ್ 0. ದೇರ್ ಫೋರ್ ದ ನೇಚರ್ ಆಫ್ ರೂಟ್ ಈಸ್ ನೋ ರಿಯಲ್ ರೂಟ್ಸ್ ಅಂತ ಹೇಳಿ ಬರಿತೀವಿ. ಸೊ ಇದು ನಮಗೆ ಫಸ್ಟ್ ಟೈಪ್ ಆಫ್ ಪ್ರಾಬ್ಲಮ್ ಆಯಿತು. ಇವಾಗ ಸಿಮಿಲರ್ಲಿ ಲೆಟ್ಸ್ ಸಾಲ್ವ್ ಅನದರ್ 2 ಎಕ್ಸಾಂಪಲ್ಸ್ ಬೈ ಫಾಲೋಯಿಂಗ್ ದ ಸೇಮ್ ಸ್ಟೆಪ್ಸ್. ಕನ್ಸಿಡರ್ ಎಕ್ಸಾಂಪಲ್ 2. ಫೈಂಡ್ ದ ಡಿಸ್ಕ್ರಿಮಿನೆಂಟ್ ಆಫ್ ದ ಈಕ್ವೇಷನ್ 2x ಸ್ಕ್ವೇರ್ ಮೈನಸ್ 5x ಪ್ಲಸ್ 3 ಇಸ್ ಈಕ್ವಲ್ಸ್ ಟು 0 ಆ್ಯಂಡ್ ಹೆನ್ಸ್ ರೈಟ್ ದ ನೇಚರ್ ಆಫ್ ರೂಟ್ಸ್. ಸೊ ಇಲ್ಲಿ ಸೇಮ್ ಸ್ಟೆಪ್ಸ್ನ ಫಾಲೋ ಮಾಡೋಣ. ಸೊ ಇಲ್ಲಿ ಫಸ್ಟ್ ಸ್ಟೆಪ್ ಏನು, ನಾವು ax ಸ್ಕ್ವೇರ್ ಪ್ಲಸ್ bx ಪ್ಲಸ್ c ಇಸ್ ಈಕ್ವಲ್ಸ್ ಟು 0 ಫಾರ್ಮಲ್ಲಿ ಬರ್ಕೊಳ್ಳೋಣ. ಸೊ ಇಲ್ಲಿ 2x ಸ್ಕ್ವೇರ್ ಮೈನಸ್ 5x ಪ್ಲಸ್ 3 ಇಸ್ ಈಕ್ವಲ್ಸ್ ಟು 0 ಆ್ಯಸ್ ಇಟ್ ಈಸ್ ಬರ್ಕೊಳ್ತೀವಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ a ವ್ಯಾಲ್ಯೂ ಬರ್ಕೊಳ್ತೀವಿ, ದಟ್ ಈಸ್ 2, b ಇಸ್ ಈಕ್ವಲ್ಸ್ ಟು ಮೈನಸ್ 5, c ಇಸ್ ಈಕ್ವಲ್ಸ್ ಟು 3. ನೆಕ್ಸ್ಟ್ ಫಾರ್ಮುಲಾ ಬರ್ಕೊಳ್ತೀವಿ, ದಟ್ ಈಸ್ ಡಿಸ್ಕ್ರಿಮಿನೆಂಟ್ ಡೆಲ್ಟಾ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವೇರ್ ಮೈನಸ್ 4ac. ಇವಾಗ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗೋಣ. ದಟ್ ಈಸ್ ಡೆಲ್ಟಾ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವೇರ್ ಅಂದರೆ ಮೈನಸ್ 5 ಹೋಲ್ ಸ್ಕ್ವೇರ್ ಮೈನಸ್ 4 ಇಂಟು 2 ಇಂಟು 3 ಮೈನಸ್ 5 ಹೋಲ್ ಸ್ಕ್ವೇರ್ ಅಂದರೆ 25 ಮೈನಸ್ 4 ಟು ಝ 8, 8 3 ಝ 24. ಸೊ ಹಿಯರ್ 25 ಮೈನಸ್ 24 ಈಸ್ 1. ಸೊ ಡೆಲ್ಟಾ ವ್ಯಾಲ್ಯೂ ಈಸ್ 1. ಹಿಯರ್ ಬಿ ಸ್ಕ್ವೇರ್ minus 4ac is greater than 0. ಯಾಕಂದರೆ 1 it is greater than 0. Therefore the nature of root is two distinct
ರಿಯಲ್ ರೂಟ್ಸ್. ಸೊ ಇಲ್ಲಿ ನಮಗೆ ಪಾಸಿಟಿವ್ ನಂಬರ್ಸ್ ಬಂದರೆ ಗ್ರೇಟರ್ ದ್ಯಾನ್ 0 ಆಗುತ್ತೆ, ನೆಗೆಟಿವ್ ನಂಬರ್ಸ್ ಬಂದರೆ ಲೆಸ್ ದ್ಯಾನ್ 0 ಆಗುತ್ತೆ. ಸಿಮಿಲರ್ಲಿ ಇವಾಗ ಥರ್ಡ್ ಪ್ರಾಬ್ಲಮ್ ಕನ್ಸಿಡರ್ ಮಾಡೋಣ. ದಟ್ ಈಸ್ ರೈಟ್ ದ ನೇಚರ್ ಆಫ್ ಕ್ವಾಡ್ರಾಟಿಕ್ ಈಕ್ವೇಷನ್ 6x ಸ್ಕ್ವೇರ್ ಮೈನಸ್ 12x ಪ್ಲಸ್ 6 ಇಸ್ ಈಕ್ವಲ್ಸ್ ಟು 0. ಸೊ ಇಲ್ಲಿ ax ಸ್ಕ್ವೇರ್ ಪ್ಲಸ್ bx ಪ್ಲಸ್ c ಫಾರ್ಮಲ್ಲಿ ಇದೆನೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡಿ ಫಸ್ಟ್ ಸ್ಟೆಪ್ಪಲ್ಲಿ ಬರ್ಕೊಳ್ಳೋಣ. ಸೊ 6x ಸ್ಕ್ವೇರ್ ಮೈನಸ್ 12x ಪ್ಲಸ್ 6 ಇಸ್ ಈಕ್ವಲ್ಸ್ ಟು 0 ಆ್ಯಸ್ ಇಟ್ ಈಸ್ ಬರ್ಕೊತೀವಿ. ನೆಕ್ಸ್ಟ್ a ವ್ಯಾಲ್ಯೂ 6, b ಇಸ್ ಈಕ್ವಲ್ಸ್ ಟು ಮೈನಸ್ 12 ಆ್ಯಂಡ್ c ಇಸ್ ಈಕ್ವಲ್ಸ್ ಟು 6. ದೆನ್ ಫಾರ್ಮುಲಾ ಬರ್ಕೊತೀವಿ. ದಟ್ ಈಸ್ ಡಿಸ್ಕ್ರಿಮಿನೆಂಟ್ ಡೆಲ್ಟಾ ಇಸ್ ಈಕ್ವಲ್ಸ್ ಟು b ಸ್ಕ್ವೇರ್ ಮೈನಸ್ 4ac. ಸೊ ಹಿಯರ್ ಡೆಲ್ಟಾ ಇಸ್ ಈಕ್ವಲ್ಸ್ ಟು b ಸ್ಕ್ವೇರ್ ಮೈನಸ್ 4ac. ಇವಾಗ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ. ಡೆಲ್ಟಾ ಇಸ್ ಈಕ್ವಲ್ಸ್ ಟು b ಸ್ಕ್ವೇರ್ ಅಂದರೆ ಮೈನಸ್ 12 ಹೋಲ್ ಸ್ಕ್ವೇರ್ ಮೈನಸ್ 4, ಹಾಗೆ a ಇಸ್ 6 ಇಂಟು c ಇಸ್ 6. ಸೊ ನೆಕ್ಸ್ಟು ಸಿಂಪ್ಲಿಫೈ ಮಾಡೋಣ. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನಾಗುತ್ತೆ, ಮೈನಸ್ 12 ಹೋಲ್ ಸ್ಕ್ವೇರ್ ಈಸ್ 144 ಮೈನಸ್ 4 ಇಂಟು 6 ಇಂಟು 6 ಈಸ್ 144. ಸೊ ಇಲ್ಲಿ 144 ಮೈನಸ್ 144 is 0. ಸೊ ಡೆಲ್ಟಾ is equals to 0. ಸೊ here b square minus 4ac is equals to 0. ಸೊ b square minus 4ac is equals to 0. ಸೊ ಇಲ್ಲಿ 0 ಆಯಿತು ಅಂದರೆ ನಮಗೆ ನೇಚರ್ ಆಫ್ ರೂಟ್ಸ್ ಏನಾಗುತ್ತೆ, 2 ಈಕ್ವಲ್ ರಿಯಲ್ ರೂಟ್ಸ್. ಸೊ ದೇರ್ ವಿಲ್ ಬಿ 2 ಈಕ್ವಲ್ ರಿಯಲ್ ರೂಟ್ಸ್ ಅಂತ ಹೇಳಿ ಬರಿತೀವಿ. ಸಿಮಿಲರ್ಲಿ ಇಲ್ಲಿ ಕೆಲವೊಂದು ಪ್ರಾಬ್ಲಮ್ನ ನಾನು ನಿಮಗೆ ಪ್ರಾಕ್ಟೀಸಿಗೆ ಕೊಟ್ಟಿದ್ದೀನಿ. ಸೊ ಈ 5 ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿ ಆನ್ಸರ್ ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡಿ. ಸೊ ದಟ್ಸ್ ಇಟ್ ಫಾರ್ ಟುಡೇಸ್ ವಿಡಿಯೋ. ಹೋಪ್ ಯು ಅಂಡರ್ಸ್ಟ್ಯಾಂಡ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.